10, 9, 8, 7, 6, 5, 4, 3, 2, 1, 0. ಬಹಿರಂಗದಲ್ಲಿ ಅಣ್ಣ ತಂಗಿ, ಅಂತರಂಗದಲ್ಲಿ ನಾನವನ ಪ್ರೇಯಸಿ. ಮೊದಲು ನಿಮ್ಮ ಮಾತಿಗೆ ಬೈಗುಂಡಿದ್ದೆ, ಈಗ ಜೋಡಿ ಸಿಂಹದ ರಾಣಿ ನಾನಾದೆ. ಹಾಗಲ್ಲ ಪ್ರಿಯ, ಬೇಗನೆ ಆ ರಾಮನ ಆಸ್ತಿ ಆಭರಣಗಳನ್ನ ಎತ್ತಿಕೊಂಡು ನನ್ನ ಹತ್ತಿರ ಸಾಗಿದರೆ ಈ ಎರಡು ಸಿಂಹಾಸನದ ಒಂದೇ ಕುಬೇರನ ರಾಣಿ ನೀನಾಗುತ್ತೀಯ. ಕಾಲ ತೀರ ಹತ್ತಿರ ಬರ್ತಾ ಇದೆ. ಹಾಗಾದರೆ ಕೊಟ್ಟ ಮಾತಿನಲ್ಲಿ ನಿಷ್ಠೆಯಿಂದ ನಡೆದಿರುವ ನೀನು ನನ್ನ ಎದೆಗೆಪ್ಪಿ ಒಂದು ಗೀತೆಯನ್ನಾದರೂ ಹಾಡು.
ನನ್ನ ತಮ್ಮನಿಗೆ ತಕ್ಕಂತ ಕನ್ಯಾಮಣಿ ಅಂದ್ರೆ ನೀನೆ. ಹೇಗೆ ನಡೆದಿದೆ ನಿಮ್ಮ ನಾಟಕ? ತುಂಬಾ ಚೆನ್ನಾಗಿ ನಡೆದಿದೆ. ಹಾಗಂತ ಮೊದಲು ಅವಳ ತಲೆಯನ್ನು ಕೆಡಿಸಿ ಆ ಶಾಂತಿಯನ್ನು ಹೊರಗೆ ಬರುವ ಹಾಗೆ ಮಾಡಿ ಆ ರಾಮ ನನ್ನ ಕಾಲಡಿಗೆ ಬಂದು ಬಿಡಬೇಕು. ಅದಕ್ಕಾಗಿ ಈಗಲೇ ಬರುವಂತೆ ಮಾಡಿದ್ದೇನೆ. ಅದಕ್ಕಾಗಿ ನಿಜವಾಗ್ಲು ಹಣ ಕೊಟ್ಟು ನಿಮ್ಮ ಸಾಧನೆಯನ್ನ ಪೂರ್ಣ ಮಾಡ್ಕೊಳ್ಳಿ. ನಾನು ಬಾಯ್ ಕಲಿಯುಗದ ಕರ್ಣನೆಂದು ಮೋಡಿ ಹಾಕಿ ಮೆರೆಯುತ್ತಿರುವ ರಾಮಚಂದ್ರ ನನ್ನ ಮುಂದೆ ಹಣಕ್ಕಾಗಿ ಬರುವನೆ. ಬರಲಿ ಬರಲಿ ಗಿರಿಧರ. ಅನ್ಕೊಂಡೆ ಅಂದ್ರೆ ಕೆಡವಕತ್ತಿರ್ಲಿ ನಮ್ಮಯ್ಯನ. ಮೊದಲ ಶ್ಯಾಮ್ ಸುಂದರ ಪ್ರಾಣ ತೆಗೆದು ಮೊದಲು ತೀರಿಸಿಬಿಡು ನಮ್ಮ ದನಿಯರಿಗೆ ದುಃಖ. ಸುಂದರನಿಗೆ ಸಪೋರ್ಟ್ ಆಗಿ ನಮ್ಮೊಂದಿಗೆ ಪೈಪೋಟಿ ನಡೆಸುತ್ತಿರುವ ಆ ಬೀರಣೆಯನ ಮೊದಲು ಬೀಳಬೇಕು. ತನ್ನಿಂದ ತಾನೇ ಆ ಶ್ರೀರಾಮನಯ್ಯನ ಉರುಳಿ ಹೋಗುವುದು. ಇಲ್ಲ ಗಿರಿಧರ, ಇಲ್ಲ. ಒಂದು ವಾರದೊಳಗೆ ನಾನು MLA ಆಗ್ಲೇಬೇಕು. ನಾನು MLA ಆದ ನಂತರ ಮೊದಲು ಅವನ ಚಟ್ಟ ಕಟ್ಟೋಕೆ ನೀನು ರೆಡಿ ಮಾಡ್ಕೋ. ಅವನೇ MLA ಆಗ್ಬಿಡ್ತಾನೆ, ಅವಾಗೇನ್ ಮಾಡೋದು? ಇಲ್ಲ ಗಿರಿಧರ, ಮೊದಲು ಆ ಸುಂದರನ ಹೆಣ ನೋಡುವವರೆಗೂ ಈ ರಾಜವರ್ಮನ ಕಣ್ಣಿಗೆ ನಿದ್ರೆ ಇಲ್ಲ, ಮನಸ್ಸಿಗೆ ಶಾಂತಿ ಇಲ್ಲ. ಆಯ್ತು ನೋಡಿ, ಆಯ್ತು. ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗೋದಕ್ಕಾಗಿ ನಾ ನಿಮ್ಮ ಬಲಗೈ ಬಂದನಾಗಿರೋದು. ಇಡೀ ಸೆಂಟ್ರಲ್ ನನ್ನ ಕಂಟ್ರೋಲ್ ನಲ್ಲಿ ಇರ್ಬೇಕಾದ್ರೆ ಒಬ್ಬ ಜೆಂಟಲ್ ಮೇಲೆ ನಿಮಗೆ ವೈರಿ ಅಸಾಧ್ಯವಾದ ಕೆಲಸ. ಇದಕ್ಕೆ ಕೇವಲ ಬರೀ 5 ನಿಮಿಷ ಟೈಮ್ ಕೊಡಿ.
ಯಾರ್ರಿ ದನೇರವ್ರ? ಯಾರಲ್ಲಿ? ಆ ರಾಮಚಂದ್ರಪ್ಪ ಬೀರಪ್ಪ ಸರ್ಕನ ಇಲಿ ಬಿಡಿ ಹಾಕಿ ಮ್ಯಾಗ ಕಳಿಸ್ಬಿಡಂದ್ರಿ. ಭೂತ ಕರೆ ಕಂದ ಕುಡಿಯೋಣ. ಹತ್ತು ತಂದಿದ್ದೇನೆ ಈ 12 ವರ್ಷದ ಕೋಲಾರ. ಬೇಗ ಇವನನ್ನು ಕಟ್ಟಿ ಹಾಕಳಿಯೋಬಿಡ್ತೀನಿ. ನನ್ನ ರಾಜ ನನ್ನ ಏಕೆ ಕಟ್ಟಿ ಹಾಕ್ಸಿದ್ದೇನೆ? ನನ್ನನ್ನು ಬಿಟ್ಟು ಬಿಡು, ನಾನೇನು ಮಾಡಿನಿ? ನಿನ್ನನ್ನು ಹಾಗೆ ಕೈ ಬಿಡಬೇಕೆಂದು ಕಟ್ಟಿ ಹಾಕಿಲ್ಲ ಸುಂದರ. ನನ್ನ ವಿರುದ್ಧ ಚುನಾವಣೆಯಲ್ಲಿ ನಾಮಪತ್ರ ಸಲ್ಲಿಸಿದ ನಿನ್ನನ್ನು ಕೊಲ್ಲಲೇಬೇಕೆಂದು ಕಟ್ಟಿ ಹಾಕಿರುವೆ. ಗಿರಿಧರ, ಈ ಬೇಟೆ ನನ್ನ ಮನಸ್ಸಿಗೆ ತಕ್ಕ ಹಾಗೆ ಯಾವ ರೀತಿ ಚಲ್ಲಾಟ ಆಡ್ತೀನಂತ ನೀನು ಆ ಮಹಡಿ ಮೇಲೆ ನಿಂತು ಕಣ್ತುಂಬ ನೋಡು. ನಿಮ್ಮಂತವರಿಂದ ಇಂಥ ಭಂಡ ರಾಜಕಾರಣಿಗಳ ಜೀವ ಹೋಗೋದಾದರೆ ನನಗೆ ತುಂಬಾನೇ ಖುಷಿ. ನಾನು ಹೊತ್ತು ತಂದಿರುವ ಈ ಬೇಟೆಯನ್ನು ನಿಮ್ಮ ಕೈಯಾರೆ ಕೊಲ್ಲುವುದನ್ನು ನಾನು ನೋಡುವೆ. ಬನ್ನಿ ಮೇಲೆ ಕುಳಿತುಕೊಂಡು ನೋಡೋಣ. ದಣ್ಯರ 34 ಕೇಸ್ ಮಾಡಿ ಮತ್ತೆ ಟಿಕೆಟ್ ಕೊಡೋದು ನಿಮ್ ಮುಂದೆ ನಿಂದ್ರಾಕತ್ತಾನ್ರಿ ದಣ್ಯರ? ಇವನ 30 ಪೀಸ್ ಆಗ ಕಡಿಬೇಕು ನೋಡ್ರಿ ದಣ್ಯರ. ನನ್ನ ವಿರುದ್ಧ ಸಲ್ಲಿಸಿದ ನಾಮಪತ್ರ ಹಿಂಪಡಿತೀಯೋ ಅಥವಾ ನಿನ್ನ ಜೀವನ ಉಡಿ ಹಾಯಿಸ್ಕೊಳ್ತೀಯೋ? ರಾಜ ನಿನ್ನ ಪ್ರಾಣಕ್ಕೆ ಹೆದರಿ ನಾನು ಅವಕಾಶ ಮಾಡಿಕೊಡುವಂತ ಪುಣ್ಯ ಈ ಸುಂದರ. ಈ ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಸಮಾನತೆ ಹಕ್ಕು ಇದೆ. ಅದನ್ನು ಮೀರಿ ಈ ನಾಡಿನ ಹುಲಿ ಎನ್ನಿಸಿಕೊಂಡಿರುವ ನನ್ನ ಮೇಲೆ ಕೈ ಮಾಡಿದ್ದಾದರೆ ನಿನ್ನ ಪ್ರಾಣ ತೆಗೆಯದೆ ನಾನು ಬಿಡಲಾರೆ. ಕುಟುಕು ನೀರಿಗೂ ಸಹ ಗತಿಯಿಲ್ಲದೆ ಬಿಕ್ಕಿ ಬಿಕ್ಕಿ ಸಾಯಲು ನಿಂತಿರುವ ನೀನು ನನ್ನ ಪ್ರಾಣ ಕೊಲ್ಲುವುದೇ ಕುನ್ನೆ. 20 ವರ್ಷದ ಅನುಭವಿ ರಾಜಕಾರಣಿ, ಸಿಕ್ಕಂತೆ ಸೆರಾಯಿ ಅಂಗಡಿಯನ್ನು ವ್ಯಾಪಾರ ಮಾಡಿ ಸಾಕಷ್ಟು ಹಣ ಗಳಿಸಿ ಅನೇಕ ಹೆಂಡರ ಕೊರಳಲ್ಲಿರುವ ತಾಳಿಯನ್ನು ಕಿತ್ತಿ ಈಗ ಈ ಸಿಂಹಕ್ಕೆ ಸಿಂಹವಾಗಿ ರಾಜಕೀಯ ಮಾಡ್ತೀಯೇನೋ? ಹಲ್ಕ ನನ್ನ ಮಗನೇ, ಅದಕ್ಕಾಗಿಯೇ ನಿನ್ನನ್ನು ಕಟ್ಟಿ ಹಾಕಿ ಮೆಟ್ಟಿಸಿಡುವುದು. ನನ್ನ ಕಟ್ಟಿ ಹಾಕಿದ್ದರೂ ನಾನು ನನ್ನ ಆಟ ಬಿಡುವುದಿಲ್ಲ. ಸುಂದರ, ನೀನು ಈಗ ಇದೇ ಹಠ ಹಿಡಿದರೆ ನಿನ್ನ ಘಟ ಉರುಳುವುದು ಖಂಡಿತ. ಈ ಪಾಪಿಯ ಕೈಯಲ್ಲಿ ಸಿಡಿಸಿದ ನೀನು ಮನುಷ್ಯನೇ ಇಲ್ಲ, ರಾಕ್ಷಸ. ಪಾಪಿಯ ಮರಣ ಪಾಪಿಯ ಕೈಯಲ್ಲಿ ಹೋಗೋದಾದ್ರೆ ನನಗೆ ತುಂಬಾನೇ ಖುಷಿ. ಆ ಪಾಪಿಯ ರಕ್ತ ನನ್ನ ಕೈ ಗಂಟ ಬರ ನಿಂದೆ ಇವನ ಕೈಯಲ್ಲಿ ಕೊಟ್ಟಿರುವುದು. ಸುಂದರ, ನಿನ್ನ ರಾಜಕೀಯ ದರ್ಬಾರಿನಲ್ಲಿ ಮಾಡಿರುವ ಕೆಲಸ ಅವು ಒಂದೇ ಎರಡೇ, ಅವುಗಳನ್ನೆಲ್ಲ ಇಲ್ಲಿ ಕುಳಿತಂತ ಈ ಸಮಾಜದ ಮುಂದೆ ಹೇಳಿದರೆ ನಿನ್ನ ಕೊರಳಿಗೆ ಚಪ್ಪ.
ಹಾಕಿ ಬಿಡುತ್ತಾರೆ ಎತ್ತರ. ಈ ರಾಜವರ್ಮ ಎಂತವನೆಂಬುದು ನಿನಗೆ ಗೊತ್ತಿಲ್ಲ. ನಾನು ಚೆನ್ನಾಗಿ ಗೊತ್ತು ಮಾಡಿಕೊಂಡೆ. ಈ ಹುಲಿ ಹೆಬ್ಬುಲಿಗಳಿಗೆ ನ್ಯಾಯ ಹಚ್ಚಿದ್ದೇನೆ. ಈ ಕಾಲದಲ್ಲಿ ಹುಲಿ ಹೆಬ್ಬುಲಿಗಳನ್ನು ನಿರ್ನಾಮ ಮಾಡದನ್ನೇ ಕಹಳೆ ಊದಿದ್ದೇನೆ. ನಾನು ಮನಿದರೆ ಗಿರಿದರ ಮುನಿದರ ಯಮಕಿಂಗರ ಈ ಕೆಲಸನ ನೆರವೇರಿಸಿದ್ದು. ಹಾಗಾದರೆ ಬೇಗ ಮುಗಿಸಿಬಲ್ಲ ಕಥೆಯನ್ನು. ಬೇಗನೆ ಅವನನ್ನು ಹೂತು ಹಾಕಲಿಕ್ಕೆ ಸಿದ್ಧಪಡಿಸಿಕೊ. ಕಿರಿದರ ಏನಿದೆಲ್ಲ ಫೋಟೋ ಚಾಯಿ? 34 ಕೆಜಿ ದೇಶದ ರಾಜ ಯಾರೆಂದರೆ ಈ ಫೋಟೋ ಚಾಯಿಯನ್ನು ಹೊಡೆದುಕೊಂಡು ಇಟ್ಟುಕೊಂಡಿದ್ದೇನೆ. ಕೊನೆಯಲ್ಲಿ ನಿಮ್ಮನ್ನು ನಿರ್ದೋಷಿಗೆ ಮಾಡಿಕೊಂಡಲ್ಲೇ ಇಟ್ಟುಕೊಂಡಿದ್ದೇನೆ. ಗಿರಿದರ ಎಂತಹ ಚಾಣಾಕ್ಷತಲಿ ನಿನ್ನದು. ಈ ಭಾಗದ ಎಮ್ಮೆಲ್ಲೆ ಆಗಿಬಿಟ್ರಿ. ನಮಸ್ಕಾರ ಧನ್ಯರ, ನಮಸ್ಕಾರ. ಓಹೋ ರಾಮಚಂದ್ರ, ಬರಬೇಕು ಬರಬೇಕು. ಏನು ಬಂದ ವಿಷಯ? ತಮ್ಮಿಂದ ನನಗೆ 10,000 ಹಣ ಬೇಕಾಗಿತ್ತು. ಇವರು ನಿಮ್ಮ ಇಲೆಕ್ಷನ್ ಸಲುವಾಗಿ ಬಹಳ ಖರ್ಚು ಮಾಡ್ಯಾರ ರೀ ಧನ್ಯರ. ಈ ಸಲ ನೀವು MLA ಆಗೋದಂತೂ ಗ್ಯಾರಂಟಿನರಿ ಧನ್ಯರ, ಗ್ಯಾರಂಟಿ. ಅದು ನಾನ್ ನಿಮ್ಮಿಂದ ಸಪೋರ್ಟ್ ಕೊಡ್ತೀನಿ ಅಂದಮೇಲೆ ನೀವು MLA ಆಗೇ ಆಗ್ತೀಯ. ಹಾಗಂತ ಮುಡ್ದಾರ ಕೈಲಿ 20,000 ಕೊಟ್ಟಿದ್ದೀನಿ, ತೆಗೆದುಕೊಳ್ಳಿ. ಶೇಜೆ ನನಗ ಬೇಕಾಗಿತ್ತು ಬರೇ 10,000 ಹಣ. ಇಲೆಕ್ಷನ್ ಅಂದ ಮೇಲೆ ಬೇಕಾಗುತ್ತದೆ, ತೆಗೆದುಕೊಳ್ಳಿ. ನಮ್ಮ ಪಾರ್ಟಿಯವರಿಗೆ ನಾನೇ ಸ್ವಂತ ಖರ್ಚು ಮಾಡ್ತೇನೆ. ಮೇಲಾಗಿ ನಮ್ಮ 15 ಗಾಡಿಗೂ ಅರೇಂಜ್ ಮಾಡ್ತೇನೆ, ಪೇಪರ್ನಾಗೂ ಅರೇಂಜ್ ಮಾಡ್ತೇನೆ. ನಾನು ಇದಕ್ಕೆಲ್ಲ ಇದಕ್ಕೆಲ್ಲ ಬಾಸು ನನ್ನ ರಂಜನೆಯೇ ಬಾಸ್. ನಾನು ಖರ್ಚು ಮಾಡುವುದು ಯಾರಿಗೆ? ಈ ನಮ್ಮ ಬೀಗರಗಲ್ಲವೇ. ಅದು ಎಲ್ಲ ಇರಲಿ ಬಿಡಿ, ಇಲೆಕ್ಷನ್ ಅಂದ ಮೇಲೆ ಖರ್ಚಿಗೆ ಬೇಕಾಗುತ್ತದೆ. ಆ 10 ಜೊತೆ ಇನ್ನೊಂದು 10 ತೆಗೆದುಕೊಂಡು ಹೋಗಿ ಲೇ ಮೊಡ್ದ ತಂದು ಕೊಡು ಅವನಿಗೆ ಹಣವನ್ನು. ಆಯ್ತು ತೆಗೆದುಕೊಳ್ಳಿ. ರಾಜವರ್ಮ ನಾನೇನು ಬರುತ್ತೇನೆ. ಬರಬೇಕು ಬರಬೇಕು ರಾಮಚಂದ್ರ. ನಾನೀಗ ಕೊಟ್ಟಿರುವುದು ನಿನ್ನ ಮನೆ ತನಕಲ್ಲ, ನಿನ್ನ ಮಕ್ಕಳ ಯಾತ್ರೆಗೆ. ಮುಂದೆ ಆ ರಂಗನನ ಜಾತ್ರೆಗಾಗಿ ಬನ್ನಿ ಬನ್ನಿ ಮುಡ್ದಾರ. ಮುಂದೆ ನಿಮ್ಮ ಕೆಲಸ ಏನಂದು ಅಲ್ಲೇ ಕೂತುಕೊಂಡು ವಿಚಾರ ಮಾಡ. ಯಾವ ಗಂಡಾದ್ರೂ ದೃಷ್ಟಿ ಇರ್ಬೋದು ನನ್ನ ಮೇಲೆ? ಅಷ್ಟು ಗಜಾಶ್ರ
ಬಂದಿ ದುಷ್ಟರ ದಮನ ಮಾಡಲು ಯಮನಾಗಿ ನನ್ನ ಮನೆಯಲ್ಲಿರುವ ಬೀರ. ಎಂತ ಶೂರ, ಎಂತ ದೀರ, ಐ ಲವ್ ಯು ಬೀರ, ಐ ಲವ್ ಯು. ನಿನ್ನ ಜೀವನದ ದೇಹಕ್ಕೆ ನೀನೆ ಕಿತ್ತು ಹಚ್ಚಿಕೊಂಡು ಚೆನ್ನಾಗಿ ಸಾಕ್ಯ ನನ್ನ ಕೈ
ಈ ದಿಟ್ಟ ಬೀರಣೆ ಮೈ ಮೇಲೆ ರೀ. ನೀನೇ ಬರ್ತೀಯ ಹೇಸೆಯ ಹೆಣ್ಣೆ. ಏನಿದು ನಿನ್ನ ಅಕ್ಕನ ಮೇಲೆ ಆಕ್ರೋಶ? ಹೋಯ್ತ್ರಿ, ನನ್ನ ಮಾನ ಮರ್ಯಾದೆ ಎಲ್ಲ ಹಾಳಾಗೋಯ್ತ್ರಿ. ನೀವೇ ಸಮಯಕ್ಕೆ ಸರಿಯಾಗಿ ಬರ್ದೇ ಹೋಗಿದ್ರೆ ಇವನ ಅಕ್ಕನಾದ ನಾನು ಇವನ ಅರ್ಧಾಂಗಿನ ಆಗ್ಬಿಡ್ತಾ ಇದ್ದಾರೆ, ಇವನ ಅರ್ಧಾಂಗಿನ ಆಗ್ಬಿಡ್ತಿದ್ದೆ. ಇವಳ ಮೇಲೆ ಬಲತ್ಕಾರ ಮಾಡಲು ಕೈ ಹಾಕಿದನಲ್ಲಿ ನೀಸ ಜೀವಂತವಾಗಿ ಹೊಡೆ ಮಾಮ ಹೊಡೆ, ನಿನಗೆ ತೃಪ್ತಿಯಾಗೋರಿಗೆ ಹೊಡೆ. ಆದರೆ ಇವಳ ಮೇಲೆ ಕಣ್ಣು ಹಾಕಿದ ಕಾಮುಕ ನಾನಲ್ಲ ಮಾಮ, ಇದು ನಿಮ್ಮ ಪಾದದಾನೆ. ಎಂಬ ಪದವನ್ನು ಮರೆತು ಈ ಗುಂಡ ಮನೆಗೆ ದ್ರೋಹ ಬಗೆಯುವ ಬಂಡ ನೀನು ವೀರ. ಇವಳು ನನ್ನ ಧರ್ಮ ಪತ್ನಿ, ಇವಳ ಮೇಲೆ ಕಾಮದ ಕಣ್ಣು ಹಾಕಿದೆನಲ್ಲ ನೀಚ. ನಿನ್ನನ್ನು ತುಂಡು ತುಂಡು ಕತ್ತರಿಸಿ ಹಾಕಿದರು ಸಿಗಲಾರದು. ನಿನ್ನನ್ನು ಜೀವಂತವಾಗಿ ಉಳಿಸಲಾರ ಬೀರು. ನನ್ನ ಪ್ರಾಣವನ್ನೇ ತೆಗೆದುಬಿಡು ಮಾಮ, ಸಂತೋಷವಾಗಿ ಸಾಯುತ್ತೇನೆ. ಆದರೆ ರಾಮಾಯಣದ ರಾಮದೂತ ಹನುಮನ ಶಕ್ತಿಗೂ ಈ ಕಲಿಯುಗದ ರಾಮದೂತ ಬೀರಣ ಶಕ್ತಿಗೂ ಎಳ್ಳಿನಷ್ಟು ಅಂತರವಿಲ್ಲ ಮಾಮ. ಇದರಲ್ಲಿ ಮೋಸವಿದೆ, ನನ್ನ ಮಾತನ್ನು ನಂಬು ಮಾಮ, ನಂಬು. ರಾಮದೂತನ ಹನುಮನ ಹೆಸರಿಗೆ ಎಂಬ ಪದವನ್ನು ಮರೆತು ಈ ರಂಜನಿಗೆ ಕಾಮದ ಕಣ್ಣು ಹಾಕದೆ ಎಲ್ಲಿದ್ದಲ್ಲ ನಿನ್ನ ಅಕ್ಕ ಶಾಂತಿ ಅವಳ ಮೈ ಮುಟ್ಟಿ ನಿನ್ನ ಕಾಮ ತೃಷ ಹಿಂಗಿಸಿಕೊಳ್ಳಬೇಕಾದ್ರೆ ನಾನಾಯ್ತು ನನ್ನ ಮಗನೇ. ಮಾಮ, ಇದೇ ಮಾತನ್ನು ಬೇರೆ ಯಾರಾದರೂ ನೋಡ್ತಿದ್ದರೆ ನಾಯಿಗೆ ಹಾಕುತ್ತಿದ್ದೆ. ಆದರೆ ತುತ್ತು ಅನ್ನ ಹಾಕಿ ಜೋಪಾನ ಮಾಡಿದ ನನ್ನ ಮಾಮ ದಾರಿ ತಪ್ಪಿ ನುಡಿದಾನ ಅಂತ ಸುಮ್ಮನೆ ಬಿಡ್ತೀನಿ. ಇಷ್ಟೇ ಅಲ್ಲ, ಬೇರೆ ಯಾರಿಗೆ ಇದೇ ಮಾತನ್ನು ಇನ್ನೊಂದು ಸಲ ನೀನೇ ನುಡಿದಿದ್ದೆ. ಆದರೆ ಆ ನಿನ್ನ ನುಡಿದ ನಾಲಿಗೆಯನ್ನು ಕಡಿದು ಹಾಕಿ ನನ್ನ ಹಡದಂತ ಮಾರುತೇಶ್ವರನ ಅಡಿದಾವರಿಗೆ ಅರ್ಪಿಸಿ ಬಿಡ್ತೀನಿ. ಮನೆ, ಇವನೇ ನನ್ನ ಅಂಗ ರಕ್ಷಕನೆಂದು ತುತ್ತು ಅನ್ನ ಹಾಕಿ ಜೋಪಾನ ಮಾಡಿದ ಒಡೆಯನ ಮನೆ.
ನಾಡಿನ ಒಡೆಯ ಅಂತ ಇಲ್ಲಿವರೆಗೂ ನಾಡಿಗೆ ನಾಡೇ ಹೊಗಳೆ ಹರುಷದಿ ನಡೆಯುತ್ತಿದೆ. ಆದರೆ ಈ ಕುಲ ಹೆತ್ತ ಸೂಳೆಯ ಕೈ ಹಿಡಿದು ನಿನ್ನ ಗೌರವತನ ಮಾರಿಕೊಂಡು ದುರ್ದೈವಕ್ಕೆ ಈಡಾಗಬೇಡ. ಬೇಗ ನನ್ನ ಮಾತನ್ನು ನಂಬಿ ಈ ರಂಡೆಯ ಚೆಂಡನ್ನು ಕಡಿದು ನಿನ್ನ ಕೀರ್ತಿಯನ್ನು ಕಳಿಸಿಕೋ. ಮಗ ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳು. ತಮ್ಮನನ್ನು ಕಟ್ಟಿಕೊಂಡು ಈ ಮನೆಯಿಂದ ಹೊರಬೋ. ಇಲ್ಲ ತಪ್ಪಿಗೆ ಈ ನನ್ನೊಂದಿಗೆ ಈ ಮನೆಯಲ್ಲಿ ಬೆದ್ದಿರು. ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ? ನನ್ನ ತಮ್ಮ ಹೆತ್ತ ಅಂತ ನಿಮ್ಗೆ ಗೊತ್ತಿಲ್ವಾ? ಯಾಕೆ ಅವ್ರ ಮೇಲೆ ನಿಮ್ಗೆ ಇಷ್ಟೊಂದು ರೋಷ? ರೋಷವಲ್ಲ ಶಾಂತಿ. ನೀನು ಹೇಳೋ ಅಂತ ತಪ್ಪು ಕೆಲಸ ಮಾಡಿದೆ ಅಕ್ಕ. ನನ್ನ ತಮ್ಮ ಚೊಕ್ಕ ಚಿನ್ನವೆಂದು ಸದಾ ಹೇಳಿದೆ ನೀನು. ನನ್ನ ಮೇಲೆ ಸಂಶಯವೇ? ಹಾವಿಗೆ ಹಾಲೆರೆದರೂ ಅದು ತನ್ನ ವಿಷ ಬಿಡದು ಎಂಬಂತೆ ಈ ವಿಷ ಸರ್ಪಿಣಿ ಎಂಬ ಕಾಮಿಣಿ ನನ್ನನ್ನು ಪ್ರೇಮ ವಿಲಾಸಕ್ಕೆ ಬಯಸಿ ದಾರಿ ಕಟ್ಟಿದಳು. ದಾರಿ ಕಟ್ಟಿದ ಇವನ ರಟ್ಟೆಯನ್ನು ಕಿತ್ತಿ ಹಾಕಿ ಇವಳಿಗೆ ಬುದ್ಧಿ ಕೈಲಿಸುವಷ್ಟರಲ್ಲಿ ಮಾಮ ಬಂದು ನನ್ನ ಬಗ್ಗೆ ತಪ್ಪು ತಿಳುವಳಿಕೆ ಮಾಡಿಕೊಂಡು ಈ ಚಾಂದಾಲಿನ ಮಾತಿಗೆ ಬೆಲೆ ಕೊಟ್ಟು ನನಗೆ ಈ ಶಿಕ್ಷೆ ಕೊಡುತ್ತಿದ್ದಾನೆ. ಇದು ನನ್ನ ಆತ್ಮ ಸಾಕ್ಷಿಯಾಗಿ ಸತ್ಯ ಅಕ್ಕ. ವೀರೇಶನ ಮಾತಿನಲ್ಲಿ ಸತ್ಯಾಂಶ ಇದೆ. ಅವನು ಶ್ರೀರಾಮ ದೂತನಲ್ಲಿ ಶ್ರೀರಾಮ ದೂತ ಶ್ರೀರಾಮಚಂದ್ರ ನಿನ್ನ ಮುದ್ದಿನ ತಮ್ಮನಲ್ಲವೇ ಅವನು. ತಮ್ಮನ ಹೀನೆ ಕೃತಕ್ಕೆ ಬಣ್ಣ ಬಳಸುವ ಹೆಣ್ಣು ನೀನು. ಇನ್ನು ಈ ಮನೆಯಲ್ಲಿ ನಿನಗೂ ಸ್ಥಾನ ಇಲ್ಲ. ಅಕ್ಕ ಸತೀ ಶಿರೋಮಣಿ ಆದ ನೀನು ಇನ್ನು ಮೇಲೆ ಈ ನೀಚನ ಚರಣದಾಸಿಯಾಗಿ ಬಾಳಬೇಡಮ್ಮ. ಹೆಸರಿಗಷ್ಟೇ ನೀನೆಂಗವನ್ನು ಗಂಡನಾಗಿ ತಾಳಿ ಕಟ್ಟಿ ನಿನ್ನ ಕಣ್ಣೆದುರಿಗೆನೆ ಇಂಥ ಬಂಡ ಸೂಳೆಯರ ಕೈ ಹಿಡಿದು ನಿನ್ನ ಪತಿವೃತ್ತಕ್ಕೆ ಅಪ್ಪ ಕೀರ್ತಿ ತರುತ್ತಿದ್ದಾನೆ. ಪಾಕ ಈ ಮನೆಯಿಂದ ಹೊರಹೋಗೋಣ. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರತಂತೆ ಪದ ಸೇವೆ ಮಾಡಿದ ಸತಿ ನೂರೆಂಟು ಮಾಡಿದ್ರೆ ಏನು ಪ್ರಯೋಜನವಪ್ಪ? ನೋಡು, ತಾಳಿ ಕಟ್ಟಿದ ಗಂಡ ಕುಡುಕನಾಗಿರ್ಲಿ ಕುಂಡನಾಗಿರ್ಲಿ, ಆದ್ರೆ ಹೆಂಡತಿ ಆದವಳಿಗೆ ಗಂಡನ ಮನೆಯಲ್ಲಿ ದುಡ್ಡು ಬಟ್ಟೆಯನ್ನು ಕೊಟ್ಟು ಗಂಜಿಯನ್ನು ನೀಡಿದ್ರು ಸಹ ಸುಖದಿಂದ ಇರುತ್ತಾಳೆ ಅನ್ನೋ ನಂಬಿಕೆಯಿಂದ ಬಂದವಳಪ್ಪ ನಾನು. ಇವರು ಎಂದು ನನ್ನ ಕೊಳ್ಳೆಗೆ ತಾಳಿ ಕಟ್ಟಿ ಈ ಮನೆ ಮರದೆಯಲ್ಲಾಗಿ ಮಾಡ್ಕೊಂಡು ಬಂದಿದ್ದಾರೋ ಆಚರಿಂದ ನಾನು ಇವರಿಗೆ ಮರದೆಯಾಗಿದ್ದೇನೆ. ಇವರು ಎಷ್ಟು ಹೇಸಿ ಕೃತ್ಯವನ್ನು ಮಾಡಿದ್ರೇನು? ಇಂಥವರನ್ನು ಎಷ್ಟು ಹೆಜ್ಜೆ ಹೆಂಗಸನ ಪ್ರೀತಿಸಿದ್ರೇನು? ಅವರು ನನಗೆ ಗಂಡನಾಗಿ ಇರ್ತಾರೆ ವಿನಃ ಮಿಂಡನಾಗಿ ಅಲ್ಲ ಕಂಡು. ಅಕ್ಕ ಅನ್ನೋ ಶಕ್ತಿಯನ್ನು ಕಳ್ಕೊಂಡ್ಬಿಟ್ಟಿದ್ಯಾ ನೀನು?
ನೀನು ಬಾಳ್ಬೇಕಾದ್ರೆ ಅಕ್ಕನ ಮನೆ ಬಿಟ್ಟು ಮಾತಾಡ ಹೇಳ್ತಾ ಇದ್ದೆ ಅಂದ್ರೆ ನೀನು ನನ್ನ ತಪ್ಪನ ಅಲ್ಲ. ಅವರ ಮನೆಯಲ್ಲಿ ಬಂಗಾರದ ತೊಟ್ಟಿನಲ್ಲಿ ತೂಗಿದ್ರು ಕೂಡ ಗಂಡನ ಮನೆಯಲ್ಲಿ ಅಮ್ಮನಿಗೆ ಕೊಡಿದ್ರು ಅದೇ ನೆಮ್ಮದಿ ಅಂತ ವಿಚಾರ ಮಾಡಿಕೊಂಡು ಹೆಣ್ಣು ಬಾಳ್ವೆ ಮಾಡ್ಬೇಕಾಗಿತ್ತು ಕಣ. ನಿನ್ನ ಈ ನಿನ್ನ ನುಡಿ ಕೇಳಿ ಈ ನಾಡಿನ ಘರತಿಯರು ಅಡಿಗಡಿಗೂ ಪಾಲಿಸೋರಮ್ಮ ಈ ನಿನ್ನ ನುಡಿಯನ್ನು. ಅಕ್ಕ ನಿನ್ನಂತ ನಿರ್ಭಾಗ್ಯ ಅಕ್ಕನನ್ನು ಕಳೆದುಕೊಂಡು ನಾನು ಮಹಾಪಾಪಿ ಅಮ್ಮ ಮಹಾಪಾಪೆ. ಬರುವೆ ರಂಜನಾ, ಏ ರಂಜನಾ, ನಿಮ್ಮಂತವರು ನಮ್ಮ ಕೈ ಹಿಡಿದಿ ಅಂದ ಮೇಲೆ ಈ ನಮ್ಮ ಮನೆತನ ನಿಮಗೆ ಸರ್ವನಾಶ ಮಾಡುತ್ತೇವೆ. ನಿನ್ನ ದಾಸನಾಗಿ ಬಿಟ್ಟಿದ್ದೇನೆ. ಮನ ತೃಪ್ತಿ ಪಡಿಸು ಈ ಸರ ಹಾಗೂ
ಬೆನ್ನತ್ತಾರ ಬಡದಿಲ್ಲ ನನಗ ಇಲ್ಲ. ಏನೇ ಮೌನ, ಏಸಿ ಪಾಪ ಸನ್ಯಾಸಿ ಅಂದ ಸನ್ಯಾಸಿ ಪಾಪ ಸರ್ವರ್ಗ ಅಂದಾಗ ನಿನ್ನ ಪಾಪ ನನಗೂ ಸುತ್ಕೊಂಡಿಲ್ ತೊಂಬಂದಿಲ್ಲೆ. ನಾನು ಎಂತ ಚಂದಲ್ಲ, ಪಂಚಾಯತಿ ನೌಕರಿ ಬಿಟ್ಟು ಆ ರಂಗಪ್ಪನ ಸಂಬಂಧ ಬಾಲಪ್ಪನ ಸಂಬಂಧ ರಗಡಾಗಿ ಬಿಡದಪ್ಪ ಮಾರ, ಅವ್ರ ಉಸರ್ ಸಂಬಂಧ ನೌಕರಿನ ಬಿಟ್ಟು ಬಿಟ್ಟಿನ. ಅದನ್ನ ಬಿಟ್ಟು ಈ ಗಾಡಿ ಹೊಡ್ಯಾಕ ಹತ್ತಿದ್ ನೋಡ, ನಾನು ಗಾಡಿ ಹೊಡ್ಯಾಕ ಹತ್ತಿ ಆ ಶಶಿ ಕೈ ಹಿಡಬೇಕಂತ ಮಾಡಿದ್ದೆ. ಎಲ್ಲಾ ಬಂದು ಇಲ್ಲಿ ಕರ್ಕೊಂಡ್ ಬಂದ ಆಕಿ ಗೊತ್ತಾಗಂಗ್ ಮಾಡ್ಬಿಟ್ಟಲ್ಲ. ಇದನ್ನ ನಿನಗೆ ಯಾಕಲೆ ಎದುರ್ಕಿ ಮೊದಲು ಈ ಕ್ವಾರ್ಟರ್ ಹಾಕ. ಎಲ್ಲಿಟ್ಟೆ ನಮ್ ಕ್ವಾರ್ಟರ್? ಆ ಮಾಮಕಾರ ತುಂಬ ನೋಡಿ ಇಲ್ಲಿಗೆ ಬರ್ತಾವೆ ಸದ್ಯ ನೋಡಿ ಚಿಟ್ಟಿ ಹೊಡಿ ಹಿಂಗ ಬಂದ ಬರ್ತಾವ. ಕಚ್ಚಿ ನೋಡಿ ಅಳಬೇಡ ನನ್ನ ರಾಣಿ. ಊರಾಗ ಬೋರಿಲ್ಲ, ಮನ್ಯಾಗ ನೀರಿಲ್ಲ. ಊರಾಗ ಬೋರಿಲ್ಲ, ಮನ್ಯಾಗ ನೀರಿಲ್ಲ. ಹಠ ಬಿದ್ರು ಎಲೆ ಹುಡುಗಿ, ಇಲ್ಲಿ ಒಂದು ಹೆಣ್ಣಿಲ್ಲ. ಅಲ್ರಿ ನೀವೇನು ಚಿಂತೆ ಮಾಡಬೇಡ. ನೀನು ಶಾಂತಿ ತಿಳಿದೋತಿ ರಾಜನಗರ ಇಲ್ಲ ರಾಣಿ, ನಿನ್ನ ಶಾಂತಿ ತಿಳಿದೋತಿ. ಕಚ್ಚೆ ನೋಡಿ ಹೇಳಬೇಡ. ಶಶಿ, ನೀ ಬಂದಿರುವುದೆಲ್ಲ ನಮಗೆ ಚೆನ್ನಾಗಿ ಗೊತ್ತು. ನೀ ಬಂದಿರುವೆ ಬೇಸತ್ತು. ಈ ಗಿರಿಗೆ ಬಂದಿರುವರು ಎರಡು ಹುಡುಗರು ನಿನಗೆ ಮಾಡಲು ಮಸಲತ್ತು. ಅಯ್ಯೋ ಹೌದ್ರಿ, ನೀವು ಹೇಳೋದು ಕರೆನೆ ಐತಿ. ಆದ್ರೆ ಹುಡುಗರು ಅಂದ್ರೆ ಅವ್ರು ಯಾರಂತ ನಿಮಗೆ ಗೊತ್ತಲ್ಲ? ಗೊತ್ತು, ಅವರು ಸಂಜಯ ಮಂಜಾ ಅಂತ. ಅದರಲ್ಲಿ ನೀನ ಯಾರನ್ನ ಅಲೋ ಮಾಡತ್ತಿ? ನೀವು ಬಾಳ ಮುಂದೆ ನೋಡ್ರಿ, ಏನ ನಿಂತ್ರಿ ಕೇಳ್ರಿ. ನನ್ನ ಹೆಸರು ನೋಡ್ರಿ, ಈಗ ನನ್ನ ಹೆಸರು ಶಶಿ. ನಾನ್ ಮಾಡಕ್ ಬಂದೇನಿ, ಅವ್ರ ಮೈ ಬಿಸಿ. ನೀ ಮೈ ಬಿಸಿ ಮಾಡಕ್ ಬಂದ್ರ ಅವ್ರು ಆ ಹೆಸರು ಕೇಳಿದ ತಕ್ಷಣ ಆಗ್ತೈತಿ ಅವ್ರಿಗೆ ಮೈ ಖುಷಿ. ಅವಳು ಮುಖ ತೋರಿಸಿ ನಡ ಬಳುಕಿಸಿ ನಡೆದಾಗ ಅವ್ರ ಮೈ ಜುಮ್ ಜುಮ್ ಅಂದ ನಿನ್ನ ಆ ಶಶಿ ಮ್ಯಾಗ ಹರಿದಾಡ್ತೈತ ಅವ್ರ ಮನಸ್ಸ. ಅವರಿಬ್ಬರಾಗ ಯಾರ ನಿನ್ನ ಪ್ರಿಯ ಇರ್ತಾರ ಹೇಳ? ಹಂಗ ಬರಂಗಿಲ್ಲಮ್ಮ, ಅದ ನಿನ್ನ ಜಾತಕದಾಗ ಹಂಗ ಐತಿ. ಇಬ್ಬರಾಗ ಒಬ್ಬರನ್ನ ಕಟ್ಕೊಳ್ಳ ಬೇಕ್ ನೀನ. ಬ್ಯಾಡಂದ್ರ ಇಲ್ಲಮ್ಮ, ಅದ್ರೊಳಗ ಒಬ್ರು ಯಾರ್ದಾರ ಒಂದ್ ಹೆಸರು ಹೇಳ. ಹೇಳಿ ಯಾರಿ ಹೇಳ್ರಿ ಹೇಳ್ತೀನಿ ಕೇಳಿಸ್ಕೊಳ್ಳಿ ನೋಡ್ರಿ. ಪ್ರೀತಿ ಅಸನ್
ಆದ್ರೂ ಬಿಟ್ಟಿಲಿಕ್ಕೆ ಇಲ್ಲ ಅವನ್ನ. ಅವ ಪಗಾರ ಇಲ್ಲ ಪಂಚಾಯತಿ ಮೂರ್ ನಾಲ್ಕು ವರ್ಷಕ್ಕೊಮ್ಮೆ ಪಗಾರ ಆಗತ್ತ. ಅವನ್ ಪಗಾರದಿಂದ ಹೋಗ್ಲಿ ನಾ ಅವ್ನ್ ಏಳ್ ಸಾಕು ಏಳ್ ಶ್ರೋಗ ಹಾಕಿ ಮಾಡ್ತಾನವ ಅವನ ಇನ್ನೊಂಟ ಅಯ್ಯೋ ಬೆಳತನ ಹೇಗ್ ತಿಂತ ತಿಳ್ಕೊಂಡೆ ಅಲ್ಲ ಏನ್ ನೀನು ಆತಳ ಅಲ್ರಿ ಅವನಿಗೆ ಹೆಂಗ ಆತ ನಾ ಹೆಂಗ ಮಾಡ್ಲಿ ಅಂತ ಮಂಜಲ್ ಮದಿ ಆಗ ನಿನ್ ಬಾಳ ಎಲ್ಲ ಬಂಗಾರ ಆಗತ್ತ. ನೀವ್ ಹೆಂಗಂದ್ರೆ ಆಯ್ತಲ್ರಿ ಇವತ್ತ ಸಂಜೆ ಮುಂದೆ ಹೋಗಿ ಆ ಮಂಜನ ಮದಿ ಹಾ ಅಷ್ಟ ಮಾಡ ಬಾಳ ಎಲ್ಲ ಕರೆಕ್ಟ್ ಆಗತ್ತೆ. ಅದು ಭವಿಷ್ಯ ಬ್ಯಾರೆ ಐತೆ ನಾ ಹೇಳ್ತೀನಿ ಕೇಳಿಲ್ಲ ಅವನ ಮದುವೆ ಆಗಬೇಡ. ಅವಂಗ ಏನೇನದಾವ ಗೊತ್ತ ನಿನಗ ಬಾಳ ಹೊಲಸು ಸುಮಾರು ಚಟ ಅದಾವು ಜಡ್ ಅದಾವು ಬಾಳ ಅದಾವ ಅವಂಗ ನಾ ಮದುವೆ ಆಗಂತಂದ್ರ ಎರಡ ದಿವಸಕ್ಕ ಚಟ್ಟ ಒಂದು ಎರಡ ದಿವಸಕ್ಕ ಯಾಕ್ರಿ ಬಿಡ್ಬಿಡ್ತೀರಲ್ಲ ಹಂಗ ಅದಾವು ಅವನ್ ಭವಿಷ್ಯದಾಗ ಹಂಗ ಐತಿ ಬೇಡ ಅವ್ನ ಮದ್ವೆ ಆಗಬೇಡ ಬಾಳ ಸುಮಾರು ಅದನ್ನ ಮತ್ತೆ ಹೇಳಿಲ್ಲ ಅದ ಸಂಜನ ಮದ್ವೆ ಆಗ ನೂರು ವರ್ಷ ಹತ್ತು ಮಕ್ಕಳಿಗೆ ತಾಯಾಗಿ ಮಾವ ಹೇಳ ಸುಳ್ಳು ಅವನ್ ದೇವ ಮಾತ್ ನಂಬಡ ನೀ ಅಲ್ಲ ಶಶಿಯಮ್ಮ ಅವ ಹೇಳೋದು ಎಲ್ಲ ಸುಳ್ಳ ಐತಿ ಬೇಡ ಹೇಳ್ತೀನಿ ಕೇಳು ಮಂಜಾನ ಮದುವೆ ಆಗ ಅಲ್ಲ ಈ ಪಿಂಡಿ ಮಕ್ಕಳು ಅಂತ ಬುಡ್ಬೇಕಿರಲ್ಲ ಮಾಡ್ತೀನಿ ಅವ್ರಿಗೆ ಲೂಟಿನ ಅಂದ್ರೆ ಒಂದು ಸಣ್ಣ ಬಡಗಿ ಏರಿಸ್ಕಾಯ್ ಬಿಡಕ್ಕೆ ಈ ಮಕ್ಕಳಿಗೆ ಅಂದ್ರೆ ಬರಬರ ಆಗತ್ತೆ ಅವ್ರಿಗೆ ಲೇ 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 ಸಂಜೆ ಮಂಜೆ ಯಾಕ್ರಿ ಅಲ್ಲ ನೀವು ಹಿಂಗ್ ಯಾಕೆ ಮಾಡಕತ್ತಿರ್ಲಿ ಯಾಕ ಊರಲ್ಲಿ ನಿಮ್ ಸೊಂಟ ಏ ಊರಾಗ ಯಾಕಂದ್ರೆ ನೀವು ಕರೆಕ್ಟ್ ಎಲ್ಲ ಆ ಮಂಗನ ಮಗ ಮಾಡ ನೋಡಿದ್ರು ಒಟ್ಟು ಕಾರ್ಬಾರ ಏ ನಾನೇ ತಪ್ಪಿಲ್ಲ ಎಲ್ಲ ಜಾಸ್ತಿ ಹೋಗ್ತಾಳೆ ಇಬ್ರು ಅಂದ ನೀವು ಅಲ್ಲ ನೀವು ಈ ವ್ಯಕ್ತಿ ಯಾಕೆ ಹಾಕಿದ್ರಿ ಕೃಷ್ಣನೇ ಕೌತರ್ ತಾಳಿ ಆ ರಾಧಾ ರುಕ್ಷ್ಮಿ ನಿನ್ ಹೊಲಸ್ಕೊಂಡಂಗ ನಾವ್ ನಿನ್ ಹೊಲಸಾಕ್ ಹಾಕಿವಿ ವ್ಯಸನ ಹೌದ ಹಂಗಾದ್ರೆ ನಾನು ಪ್ರಶ್ನೆ ಕೇಳ್ತೀನಿ ಅದಕ್ಕೆ ಯಾರು ಸರಿಯಾಗಿ ಉತ್ತರ ಹೇಳಿ ನಾನೇ ಹೇಳ್ತೀನಿ ನಾನು ಪ್ರಶ್ನೆ ಕೇಳೋದ್ರೆ ನಾವು ಉತ್ತರ ಕೊಡವಲ್ವಿ ಕೆಲಸನೇ ಆಗವಲ್ ನಾ ಇಷ್ಟ ಹೇಳ್ತೀನಿ ಇದೆಲ್ಲ ಹೇಳ್ತೇನೆ ಮಕ್ಕಳ ಆಗತ್ತ ಬಿಡಂಗಿಲ್ಲ ರಿಯಲಿ ಬಿಡಂಗ ರಿಯಲ್ಲಿ ನೋಡು ಕಡೆ ಹೇಳ್ತೀನಿ ಹೇಳಿಕ್ಕ ನೀವು ನೋಡ್ ನಿಮ್ಗೆ ಐತೀನಿ ನೋಡಕಂತಿ ಬಿಂಡಿ ಹೇಳಿ ನೋಡ ಹತ್ತು ತಲೆ ಬಿದ್ದರು ರಾವಣವಲ್ಲ ಹಸಿರು ಬಣ್ಣ ಬಿದ್ದರು ಕೃಷ್ಣನಲ್ಲ ತಲೆ ಮೇಲೆ ಕಿರೀಟ ಇಟ್ರು ರಾಜನಲ್ಲ ಅದು ಅದು ಕುಕ್ಕು ಕೋಳಿ ಇರ್ಬೇಕಲ್ಲ ಅದು ಕೋಳಿ ಅಲ್ಲಲ್ಲಿ ಏನು ಹಸಿರು ಬಣ್ಣದ ಅಂಗಪಕ್ಷದು ನೋಡಿ ಯಾವ್ದಾರ ಯಾವ್ದಾರ ಹೇಳ್ತಾನ ಕರೆಕ್ಟ್ ಏನಿಲ್ಲ ಬಂಗಾರ ಅಂತ ಹಂದಿ ಮರಿಯ ದೊಡ್ಡ ಮೂವತ್ತು ಅಷ್ಟು ಕರೆಕ್ಟ್ ಅದು ಇವನ್ ನನಗೂ ಗೊತ್ತಿಲ್ಲ ನೀವು ಗೊತ್ತಿಲ್ಲ ಫಸ್ಟ್ ಕೆಳಗಿಲ್ಲ ಗೊತ್ತಿಲ್ಲ ಅವ್ನು ಗೊತ್ತಿಲ್ಲ ನನಗೂ ಗೊತ್ತಿ ಚಾ ಸಾತನ ಕೇಳಿದಪ್ಪ ಒಂದರ ಉತ್ತರ ಇದ್ರ ಉತ್ತರ ಹೀರಿಕಾಯಿನ ಹೀರಿಕಾಯಿ ಹತ್ತು ಗೆರಿ ಇದ್ದಿದ್ದು ಉಬ್ಬ ಕೆತ್ತಿ ವೈರಮಿಳ ನಮ್ಮನ್ನ ತಳಿ ಕೆಡವಾಕತ್ತಿಯಲ್ಲ ಅದಕ್ಕೆ ಬ್ಯಾಸರ ಹೇಳ್ತಾರೆ
ಗಿಟ್ಟಿ ನನ್ನ ಬಂಗಾರದ ಗಿಟ್ಟಿ ಆಡಂತ ಬಾರ ಏನ ನೀವು ಆಗಿ ನನಗ ಅಡ್ಡಿ ಸರಿ ಸರಿ ನಿಮ್ ಊರಾಗ ಮೊದಲಿಲ್ಲ ಬಂದಿದ್ದಾರೆ ಇಲ್ಲ ತಗಡದ ಶೈಲಿಯಿಂದ ಏಸ್ಬೇಕು ಇಲ್ಲ ನಮ್ ಗೌಡ ನಾಕೈದು ಬಂದಿವಲ್ಲ ಬರಬಣ ನಿಮ ಗೊತ್ತಲ್ಲ ನನ್ನ ಹೆಸರು ಶಶಿ ನನ್ನ ಕೈಡು ನೀವಾಗುವ ಖುಷಿ ಅದಕ್ಕೆ ತಡವಾಯಿತು ಎಲ್ಲಿಗೆ ಬಂತು ನಿನ್ನ ನಾಟಕ ಬೇಗ ಈ ಮನೆ ಒಳಗೆ ಹೊರಹಾಕಿ ಈ ಮನೆಗೆ ನಿನ್ನೊಂದರೆ ಮಾಡಿದ್ದೇನೆ ಎಂತ ಅಚ್ಚ ನಾಟಕ ತಲೆಗಳು ರಂಜನಾ ನೀನು ಅದಕ್ಕೆ ತಲೆ ಬರ ಹಾಕಿದವನು ನೀನೇನವೇ ನಾನೇನಿದ್ರು ನಿಮಿತ್ತಕ್ಕೆ ಮಾತ್ರ ನಿನ್ನಂತವಳು ನನಗೆ ಪ್ರಿಯತಮಿಯಾಗಿ ಸಿಕ್ಕಿದ್ದು ಅದು ಪೂರ್ವ ಜನ್ಮದ ಪುಣ್ಯ ಬಾ ರಂಜನಾ ಚಂದ್ರನ ಹಿಂಬಾಲಿಸಿದ ತಾವರೆಯಾಗೆ ನೀ ನನ್ನನ್ನು ಹಿಂಬಾಲಿಸಿ ಹಾಡಿ ಸರಿಸು ಈ ಪ್ರಿಯಕರನ ಮನ
ಬಂದ್ರು ತಪ್ಪಿಲ್ಲ. ಏನು ಏ ತಾಲಿ ಕಟ್ಟಿದ ಕೂಪ, ಮೊದಲು ನಿನ್ನೇ ಅರ್ಥ ಮಾಡ್ಕೋ. ನೀ ನನ್ಗೊಳಗೆ ತಾಲಿ ಕಟ್ಟಿದ್ದಕ್ಕೆ ನಾನು ನಿನಗೆ ಮೋಸ ಮಾಡ್ಲಿಕ್ಕೆ ನನಗೆ ಸೂಳೇ ಅಂತ ಬಗುದಿಯಲ್ಲ. ಈಗಾಗಲೇ ಒಂದು ಹೆಣ್ಣಿನ ಕೋಳಿಗೆ ತಾಲಿ ಕಟ್ಟಿ ಅವಳಿಗೆ ಮೋಸ ಮಾಡಿ ಮತ್ತೆ ನನ್ನ ಕೋಳಿಗೆ ತಾಲಿ ಕಟ್ಟಿ ನನ್ನೊಂದಿಗೆ ನನಗೆ ಕಾಮನಸ ಕಟ್ಟಿಸ್ಕೊಂಡಿಲ್ಲ. ನಿನ್ನನ್ನು ನನ್ನ ಹೆಂಡತಿಯಾಗಿ ಕಟ್ಟಿಕೊಂಡು ನಾನು ದೊಡ್ಡ ತಪ್ಪು ಮಾಡಿದೆ. ಸತಿ ಪತಿ ನಿನಗೆ ಸತಿ ಸ್ಥಾನ ಕೊಟ್ಟು ನಿನ್ನನ್ನು ನನ್ನ ಹೆಂಡತಿಯಾಗಿ ಹೆಂಡತಿಯನ್ನು ಮಾಡಿಕೊಂಡು ನಾನು ದೊಡ್ಡ ತಪ್ಪು ಮಾಡಿದೆ. ದೊಡ್ಡ ತಪ್ಪು ಮಾಡಿಬಿಟ್ಟು ನಿನ್ನಂತ ಸತಿ ಸೂಲಿ ಈ ಮನೆಯಲ್ಲಿ ಇರಬಾರದು. ಹಾ, ದಾಟುತ್ತಲ್ಲ ಈ ಮನೆಯಿಂದ ಆಚೆ. ಎಲ್ಲಿದೆ ಮನೆ? ಎಂದು ನೀನು ಅನ್ಕೊಳಿಗೆ ತಾಳಿ ಕಟ್ಟಿದೆಯೋ ಅಂದೇ ಹಾರಿ ಹೋಗಿದೆ ನಿನ್ನ ಹೆಸರಿಗಿದ್ದ ಮನೆ. ಇಲ್ಲಿವರೆಗೂ ನನ್ನ ದೇಶಕ ಉಂಡಿದ್ಯಾ ಅಂತ ಇರ್ಲಿಕ್ಕೆ ಒಂದು ಗಂಟೆ ಟೈಮ್ ಕೊಡ್ತಾ ಇದ್ದೀನಿ. ಆ ವೇಳೆ ಮುಗಿದ ತಕ್ಷಣ ದಾಟೋ ನನ್ನ ಮನೆಯಿಂದ ಆತೆ. ಬಂದ ಸೋಳೆ ಅಲ್ಲಿ ನೀನು ಆ ರಾಜ ಹೊರಮನ ಮನೆಯಲ್ಲಿ ಹೀಗೆ ನನಗೆ ಗೊತ್ತಾಗಿದ್ದಾರೆ. ಅಂದೇ ನಿನ್ನ ಕತೆ ಮುಗಿಸ್ಬಿಡ್ತೀನಿ. ನಿನ್ನಕ್ಕ ನಿನ್ನ ತಾಯಿ ಸೂಳೆತನ ಮಾಡಿಕೊಂಡು ಬಂದಿದ್ದು ನಿನ್ನಲ್ಲಿ ಇರಕ್ಕಿಲ್ಲ ಅಂತ ತಿಳಿದು ನಾನಿನ್ನ ಕೈ ಹಿಡಿದು ನನ್ನ ಕನಸಿನ ಕಾಲವನ್ನು ಹಾಳು ಮಾಡಿಕೊಂಡೆ. ನೀನು ಹೆಣ್ಣಲ್ಲ ಎಂಬಿ ನಿನ್ನನ್ನು ಬಿಡುವವಳನ್ನು ಇನ್ನ ಮೇಲೆ ಅವಳು ನನ್ನ ಸತ್ತು. ಅವನು ಕಟ್ಟಿದ ತಾಳಿಯನ್ನು ಹರಿದು ಬಿಸಾಕೋ ಆತಿರುಕನ ಮಾರಿಗೆ. ಈ ಪಾಠ ನೋಡಿ ದಾಟು ಮಗನೇ ಮನೆಯಿಂದ ಆಚೆ. ಅಲೇ ರಂಜನಿ, ಅದಕ್ಕಿಂತ ಮೊದಲೇ ನಿನ್ನ ಶಾಂತಿಯ ಶೀಲವನ್ನು ತಿಂದು ನಿನ್ನ ಪ್ರಾಣವನ್ನು
ಇವನನ್ನು ಕೊಂದೇ ನಾನು ಜೈಲಿಗೆ ಹೋಗುತ್ತೇನೆ. ನಾವು ನಿಮ್ಗೆ ಅವತ್ತ ಹೇಳಿದೆ, ತಿಳ್ಕೊಳ್ಳುವಷ್ಟು ಶಕ್ತಿ ನಿಮ್ಗೆ ಇರಲಿಲ್ಲ. ಇವರ ಒಡನಾಟ ನಮ್ಗೆ ಮೊದಲೇ ಗೊತ್ತಿತ್ತು ನೋಡಿ. ನಾವು ಬದುಕುಳ್ಳೆ ಇಂತ ಆಸ್ತಿಯನ್ನು 10 ಪಟ್ಟು ಕಳಿಸಬಹುದು. ನಡೀರಿ, ಈ ಮನೆ ಬಿಟ್ಟು ನಾವೇ ಹೋಗೋಣ. ನಮ್ಮ ಹೆಸರಲ್ಲಿ ಈ ನಾಯಿ ತಿಂದು ಬದುಕಲಿ, ನಿಮ್ಮ ಹೆಸರು ಹೇಳಿ, ಇಷ್ಟು ಬೆಂಕಿ ಹಾಕ. ಶಾಂತ ಶಾಂತ, ಆ ಹಿರಿಯರು ಹೇಳಿದ ಮಾತು ಇಂದು ಸತ್ಯವಾಗಿದೆ. ಶಾಂತ ಸತ್ಯವಾಗಿತ್ತು. ಕಟ್ಟುಕೊಂಡವಳು ಕೊನೆಯ ತನಕ, ಇಟ್ಟುಕೊಂಡವಳು ಇರುವ ತನಕ. ಈ ನಿನ್ನ ಮಾತು ಕೇಳದೆ ಬೀದಿ ಪಾಲನಾದ ಶಾಂತ. ಈ ಮನೆಗೆ ನಾವೇ ಹಾಯಾಗಿರೋಣ. ಅದೆಷ್ಟೋ ದುರ್ದೈವಗಳು ನಿನ್ನ ರಕ್ಷದವರಿಗೆ ಸಿಕ್ಕು ಸತ್ತು ಹೋಗಿರುವನು ಏನೋ ನಾಕಾನೆ. ಈ ಸಮಾಜದಲ್ಲಿ ನಾನೊಬ್ಬ ಸಮರ್ಥ ನಾಯಕನಾಗಿ ತಲೆ ಎತ್ತಿ ಬಾಳಬೇಕೆಂದರೆ ಮಾಯಾ ಛಾಯೆ ಬೀಸಿ ಮಾಡಿ ಕಡೆಗಣಿಸಿ ಇಂದು ಈ ಸಮಾಜದಲ್ಲಿ ನನ್ನ ಘನತೆ ಗೌರವವನ್ನು ಬೀದಿಗೆ ತಳ್ಳುವಂತೆ ಮಾಡಿದರೆ ಇನ್ನಾದರೂ ಗೌರವದಿಂದ ಬದುಕಲು ಕೈಬಿಡು ನನ್ನನ್ನು. ಶಾಂತ, ನನ್ನ ಅಳಿಯ ಬೀರನನ್ನು ಎಲ್ಲಿದ್ದಾನೆ? ಅವನ ಒಂದೇ ಒಂದು ಸರಿ ನಿನ್ನ ಕಣ್ಣೆದುರಿಗೆ ಕರೆದು ಬಿಡೋಣ. ಅವನು ಮುಂದೆ ನಾನೇ ಕ್ಷಮತೆ. ಅಕ್ಕ ಮಾಮ, ಏನಿದೆಲ್ಲ ನಿಮ್ಮ ಪರಿಸ್ಥಿತಿ? ನೀವು ಹೇಗೆ ಹರಿದು ಬರುತ್ತಿದೆ ನಿಮ್ಮಿಬ್ಬರ ಕಂದಲ್ಲಿ ನೀರು? ಯಾವ ಅನ್ಯರ ವ್ಯಾಕರದಿಂದ ಏನಾದರೂ ತೊಂದರೆ ಐತೆ? ಹಾಗಿದ್ದರೆ ಹೇಳಮ್ಮ, ಅವನಾರಂತ ಹೇಳಮ್ಮ. ಈಗಲೇ ಹೋಗಿ ಆ ಪಾಪಿಯನ್ನು ದರದರನ್ನ ಎಳೆದು ತಂದು ಕತ್ತರಿಸಿ ಹಾಕ್ಬಿಡ್ತೀನಿ. ಬೀರಾ ಬೀರಾ, ನಾನು ಅಂದು ಆ ರಂಜನೆಯ ಮಾತು ಕೇಳಿ ನಿನಗೆ ಕೊಡಬಾರದ ಕಷ್ಟವನ್ನು ಕೊಟ್ಟೆ. ಅವರ ಎದುರಿಗೆ ನಿನ್ನನ್ನು ಹಿಯಾಸಿ ಈ ಮನೆಯಿಂದ ಹೊರಗಾಕಿದೆ. ಈ ನಿನ್ನ ಅಕ್ಕ ಧರ್ಮ ದೇವತೆಯಾದ ನನ್ನ ಹೆಂಡತಿ ಶಾಂತಾಗೆ ಕೊಡಬಾರದ ಕಷ್ಟವನ್ನು ಕೊಟ್ಟೆ. ನನ್ನ ಆ ರಂಜನೆಯ ಮಾತು ಕೇಳಿ ಒಂದು ಮಾತು ಕೊಟ್ಟೆ, ಇಂದು ಮಾತು ಕೊಟ್ಟೆ, ಇಂದು ನಾನು ಸೋತೆ. ಆದರೆ ನನ್ನ ಮಾತು ಒಡೆಯಿತು, ಮುತ್ತು ಒಡೆದು. ಇದಕ್ಕೆಲ್ಲ ಕಾರಣ ಆ ಮಾಯ ಬೀಸಿದ ಛಾಯ. ಮಾಡಿಕೊಂಡ ಹೆಂಡತಿ ಅರ್ಥ ಮಾಡಿಕೊಳ್ಳದೆ, ನನ್ನ ಕರೆತೆಗಳು ತಿಳಿದು ಅರ್ಥ ಮಾಡಿಕೊಳ್ಳದೆ ನಾನು ಬೀದಿಗೆ ಬಂದೆ. ಅಂದು ಆ ರಂಜನೆಯ ಮಾತು ಕೇಳಿ ಅಂದು ಮಾತು ಕೊಟ್ಟೆ, ಇಂದು ನಿನಗೆ ನಾನು ಶರಣಾದನೆ. ಕ್ಷಮಿಸುವ ಗುಣ ಅವನಿಗಿದೆ. ನಮ್ಮ ಬಾಯಲ್ಲಿ ಬೀಸ ಬಿರುಗಾಳಿ ದೂರಾಗಿ ನಾವೆಲ್ಲ ಮತ್ತೆ ಒಂದಾದ್ವಲ್ಲ. ಇದಕ್ಕಿಂತ ಹೆಚ್ಚಿನ ಸಂತೋಷ ನಮಗೆ ನಾವೆಲ್ಲ ಹೇಳಿ ಶ್ರೀ ಗುರು ಪುಟ್ಟರಾಜನ.